ಬಲಿಯು ನೀ ತುಂಬಿರುವೆ ಯೇಸುವೆ, ಪಾಪಿಗೆ ಆಸರೆ ನೀವೆ ಯೇಸುವೆ, ಪಾಪಿಗೆ ಆಸರೆ ನೀವೆ. ಚಂದನ ತನನನ ಚಂದನ ತನನನ ತನನನ ಚಂದನ ಸಹೋದರ ಸಹೋದರಿಯರೇ, ದೇವರ ಪ್ರೀತಿ ಶಾಶ್ವತವಾದಂಥ ಪ್ರೀತಿ, ನಿಜಲ್ವಾ? ನಿಜಲ್ವಾ? ಹೌದು. ಆ ಪ್ರೀತಿಯನ್ನು ಆಸ್ವಾದಿಸಲು ನಮಗೆ ಸಾಧ್ಯವಿದೆಯಾ? ಆ ಪ್ರೀತಿಯಲ್ಲಿ ನಾವು ನೆಲೆಸಲು ನಮ್ಮನ್ನು ನಾವು ಬಿಟ್ಟುಕೊಡ್ಲಿಕ್ಕೆ ಸಾಧ್ಯವಿದೆಯಾ? ಆ ಪ್ರೀತಿಯಲ್ಲಿ ಪರರನ್ನು ನಮ್ಮೆಡೆ ಆ ಪ್ರೀತಿಗೆ ಕರೆತರಲು ನಮಗೆ ಸಾಧ್ಯ ಇದೆಯಾ ಅನ್ನುವುದನ್ನು ನಾವಿವತ್ತು ತಿಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಸಾಮಾನ್ಯವಾಗಿ ನಮ್ಮ ಊರುಗಳಲ್ಲಿ ಸಂತೆ ನಡೆಯುತ್ತೆ. ನಡೆಯತ್ತ ಸಂತೆ? ಸಂತೆ ಪಂಡದಾದ ಗೊತ್ತಾಂಡ? ಸಂತೆ ಅಂದ್ರೆ ಏನು? ಸಂತೆ ಅಂದ್ರೆ ಸಂತೆ, ಅದಕ್ಕೆ ಆಚೆ ನೋಡೋದು ಯಾಕೆ? ಸಂತೆ ಅಂದ್ರೆ ಎಲ್ಲೆಲ್ಲೋ ಇದ್ದವರು ತಾವು ಬೆಳೆಸಿದಂಥ ತರಕಾರಿಗಳನ್ನು ತಂದು ಬೆಳೆಸುವುದು, ಬೆಳೆಸಿದಂಥ ತರಕಾರಿಗಳನ್ನು ತಂದು ಮಾರುವುದು ಅಲ್ವಾ ಸಂತೆ? ಆ ಸಂತೆಯಲ್ಲಿ ನಾವು ಸಾಮಾನ್ಯವಾಗಿ ಹಣ್ಣುಗಳನ್ನು ಮಾರುವವರನ್ನು ಪ್ರತ್ಯೇಕವಾಗಿ ನೋಡ್ತಾ ಇದ್ದೇವೆ. ತರಕಾರಿಗಳನ್ನು ಕಟ್ ಮಾಡಿ ಯಾರೂ ಇಡಲ್ಲ ಮಾರಲಿಕ್ಕೆ, ಅಥವಾ ತಿಂದು ನೋಡಿ ಅಂತ ಹೇಳಲ್ಲ. ಆದರೆ ಹಣ್ಣುಗಳು ಪ್ರತ್ಯೇಕವಾಗಿ ಕೆಲವೊಂದು ಹಣ್ಣುಗಳನ್ನು ಕೊಳ್ಳುವ ಗ್ರಾಹಕರಿಗೆ ಆ ಹಣ್ಣಿನ ರುಚಿಯನ್ನು ತೋರಿಸಲಿಕ್ಕೆ ಆ ವ್ಯಾಪಾರಿಗಳು ಪರದಾಡ್ತಾರೆ. ಅದರಲ್ಲಿ ಒಬ್ಬ ವ್ಯಾಪಾರಿಯಾಗಿದ್ದಾನೆ, ಕಿತ್ತಾಳೆ ಹಣ್ಣನ್ನು ಮಾರುವವ. ನೋಡಿದ್ದೀರಾ? ನೋಡಿದ್ದೀರಾ? ಕಿತ್ತಳೆ ಹಣ್ಣನ್ನು ಮಾರುವಾಗ ಏನ್ ಮಾಡ್ತಾನೆ? ಸುಮ್ಮನೆ ತೋರಿಸ್ಬಿಟ್ಟು ಸ್ಮೆಲ್ ನೋಡಿ ತಗೊಳ್ಳಿ ಅಂತ ಹೇಳ್ತಾನ? ಅದರ ಸಿಪ್ಪೆ ತೆಗೆದು ಒಂದು ಎಸಳು ತೆಗೆದು ತಿಂದು ನೋಡಿ ಎಷ್ಟು ರುಚಿಯಾಗಿದೆ. ನಾವು ತಿಂತೇವೆ, ಸಿಹಿಯಾಗಿದ್ರೆ ತಗೊಳ್ತೇವೆ ಅಲ್ವಾ? ಒಂದು ಎಳೆ, ಒಂದು ಸೆಳೆ, ಏನ್ ಹೇಳ್ತೀರಾ? ಆ ತೊಳೆ ತಿಂದಾಗ ಸಿಹಿಯಾಗಿದ್ರೆ ನಾವು ಮನಸ್ಸಿಗೆ ತಂದುಕೊಳ್ತೇವೆ, ಇದೆಲ್ಲವೂ ಸಿಹಿಯಾಗಿದೆ, ಅದರೊಟ್ಟಿಗಿರುವುದೆಲ್ಲವೂ ಸಿಹಿಯಾಗಿದೆ. ನಾವು ತಿಳ್ಕೊಳ್ಬೇಕಾಗಿದೆ, ಆತ್ಮದಿಂದ ತ್ರಯೇಕ ದೇವರ ಬಳಿಗೆ ಬರುವಾಗ ಪಿತ ಬೇರೆ ಅಲ್ಲ, ಸುತ ಬೇರೆ ಅಲ್ಲ, ಪವಿತ್ರ ಆತ್ಮರು ಬೇರೆ ಅಲ್ಲ, ಅವರೆಲ್ಲರ ಸತ್ವವೂ ಒಂದೇ. ಇದೇ ರೀತಿಯ ಒಂದು ದ್ವಂದ್ವ ನೀತಿಯಲ್ಲಿದ್ದ ಯೇಸುವಿನ ಶಿಷ್ಯನಾದ ಫಿಲಿಪ್ಪ, ಅವ ತುಂಬ ಯೇಸುವಿನಲ್ಲಿ ಚರ್ಚೆಗಳನ್ನು ಮಾಡ್ತಿದ್ದಾಗ ಯೇಸು ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ನೋಡಿದ್ರೆ ಪಿತನನ್ನು ನೋಡಿದಾಗೆ ಅಂತೇಳಿ. ಆಗ ಫಿಲಿಪ್ಪ ಹೇಳ್ತಾ ಇದ್ದಾನೆ, ಸ್ವಾಮಿ ನಮಗೆ ಪಿತನನ್ನು ಮಾತ್ರ ತೋರಿಸಿ, ಬೇರೆ ಯಾರೂ ಬೇಡ, ನಮಗೆ ಪಿತನನ್ನು ಮಾತ್ರ ತೋರಿಸಿ, ಬೇರೆ ಯಾರೂ ಬೇಡ ಅಂತ ಹೇಳಿದಾಗ ಅಲ್ಲಿ ಯೇಸು ಹೇಳುವಂತ ಒಂದು ವಾಕ್ಯ, ಯೋಹಾನನು ಬರೆದ ಶುಭ ಸಂದೇಶ 14:9, John 14:9. ಯೋಹಾನನು ಬರೆದ ಶುಭ ಸಂದೇಶ 14:9 ಹೇಳ್ತಾ ಇದ್ದಾರೆ, ಅಯ್ಯೋ ಪಿದ್ದ ಫಿಲಿಪ್ಪ, ಇಷ್ಟು ಸಮಯ ನಾನು ನಿನ್ನೊಂದಿಗಿದ್ದಾಗ ನೀನು ಅರ್ಥಕೊಳ್ಳಲಿಲ್ವಾ? ನಾನು ಯಾರಂತೇಳಿ ನೀನು ತಿಳ್ಕೊಂಡಿಲ್ವಾ? ಈಗ ಕೇಳ್ತಾ ಇದೀಯ, ನನಗೆ ತಂದೆಯನ್ನು ಮಾತ್ರ ತೋರಿಸಿ,
ಆ ತಂದೆಯ ಪ್ರೀತಿಯನ್ನು ಮಾತ್ರ ನನಗೆ ತೋರಿಸಿ, ಆ ತಂದೆಯ ಮುಖಚರ್ಯವನ್ನು ನನಗೆ ತೋರಿಸಿ, ತಂದೆಯ ಕಾರ್ಯವನ್ನು ನನಗೆ ತೋರಿಸಿ ಅಂತ ಕೇಳ್ತಾ ಇದೆಯಲ್ಲ. ಯೆಹೋವನ 14:9 ಯೇಸು ಉತ್ತರ ಕೊಡ್ತಾ ಇದ್ದಾರೆ ಏನಂತೇಳಿ ಫಿಲಿಪಿಯನಿಗೆ. ಅದಕ್ಕೆ ಉತ್ತರವಾಗಿ ಯೇಸು, ನಾನು ಇಷ್ಟು ಕಾಲ ನಿಮ್ಮೊಡನೆ ಇದ್ದರೂ ನಾನು ಯಾರೆಂಬುದನ್ನು ನೀನು ಅರಿತುಕೊಳ್ಳಲಿಲ್ಲವೇ? ನಾನು ಇಷ್ಟು ಕಾಲ ನಿಮ್ಮೊಂದಿಗಿದ್ದರೂ ನೀನು ಯಾರು ಅಂತೇಳಿ, ನಾನು ಯಾರು ಅಂತೇಳಿ ನೀನು ಅರ್ಥಕೊಳ್ಳಲಿಲ್ವಾ? ಇವತ್ತಿನ ದಿನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ದೇವರಲ್ಲಿ. ದೇವರು ಯಾರು ಅಂತೇಳಿ ಅರ್ಥಿಕೊಳ್ಳದೆ ಪ್ರಾರ್ಥನೆ ಮಾಡುವಂತ ವ್ಯಕ್ತಿಗಳನ್ನು ನೋಡಿ ಯೇಸು ಹೇಳ್ತಾ ಇದ್ದಾರೆ, ನಾನು ಇಷ್ಟು ಕಾಲ ನಿಮ್ಮೊಂದಿಗಿದ್ದೆ ನೀವು ನನ್ನನ್ನು ಅರ್ಥಕೊಳ್ಳಲಿಲ್ವಾ? ನಾನು ಇಷ್ಟು ಕಾಲ ನಿಮ್ಮೊಂದಿಗೆ ಜೀವನ ಮಾಡಿದೆ ನೀವು ಯಾರು ಅಂತೇಳಿ ನನ್ನನ್ನು ಗುರುತ ಹಿಡಿಯಲಿಲ್ವಾ? ಮುಂದುವರಿಸಿ. ನನ್ನನ್ನು ನೋಡಿದವನು ಪಿತನನ್ನೇ ನೋಡಿದವನಾಗಿದ್ದಾನೆ. ಪ್ರೈಸ್ ದಿ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಆದ ಕಾರಣ ಪಿತನೋ ಸುತನೋ ಒಂದಾಗಿದ್ದಾರೆ. ಯಾವ ರೀತಿ ಒಂದು ಕಿತ್ತಾಳೆ ಹಣ್ಣಿನಲ್ಲಿ ಆ ಹಣ್ಣಿನ ರಸ ಬೇರೆ ಅಲ್ಲ, ಆ ಸೊಳೆ ಬೇರೆ ಅಲ್ಲ ಅಂತೇಳಿ ಭಾವನೆಯೊಂದಿಗೆ ತಿಂತೇವಾ? ಅದೇ ಪ್ರಕಾರ ಪಿತನನ್ನು ಸ್ವೀಕರಿಸಿಕೊಂಡಾಗ, ಸುತನನ್ನು ಸ್ವೀಕರಿಸಿದಂತೆ, ಪವಿತ್ರ ಆತ್ಮರನ್ನು ಸ್ವೀಕರಿಸಿದಂತೆ. ಆದ ಕಾರಣ ದೇವರ ವಾಕ್ಯ ಹೇಳ್ತಾ ಇದ್ದಾರೆ, ನಾನು ಪಿತನು ಒಂದಾಗಿದ್ದೇವೆ. ಇಲ್ಲಿ ಸಂಶಯ ಪಡಲಿಕ್ಕೆ ಏನೂ ಇಲ್ಲ. ಆದ ಕಾರಣ ದೇವರ ವಾಕ್ಯ ಮುಂದುವರಿಸಿಕೊಂಡು ಹೇಳ್ತಾ ಇದ್ದಾರೆ, ಯೋಹಾನನು ಬರೆದ ಸುಸಂದೇಶ 10:30, John 10:30, ನಾನು ಪಿತನು ಒಂದಾಗಿದ್ದೇವೆ. ನೀವು ಯಾರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀರಾ ಅವರಲ್ಲೇ ನಾನು ಒಂದಾಗಿದ್ದೇನೆ. ದೇವರಾತ್ಮ ಬೇರೆ ಯಾರು ಒಟ್ಟಿಗೆ ಇಲ್ಲ, ಯಾರು ಪ್ರಾರ್ಥನೆ ಮಾಡ್ತಾ ಇದ್ದಾರಾ ಅವರೊಟ್ಟಿಗೆ ಮಾತ್ರ ಇರಲಿಕ್ಕೆ ಸಾಧ್ಯ. ಆದ ಕಾರಣ ಯೇಸು ಹೇಳ್ತಾ ಇದ್ದಾರೆ, ನಾನು ಪಿತನು ಒಂದಾಗಿದ್ದೇವೆ. ನೀವು ಯಾರಲ್ಲಿ ಬೇಡ್ತಾ ಇದ್ದೀರಾ ಅದು ಪಿತನಿಗೆ ಸಲ್ಲತ್ತೆ. ನೀವು ಪಿತನಲ್ಲಿ ಬೇಡಿಕೊಂಡಾಗ ಅದು ನನಗೆ ಸಲ್ಲತ್ತೆ. ಏನ್ ಹೇಳ್ತಾ ಇದ್ದಾರೆ ಯೋಹಾನನು ಬರೆದ ಸುಸಂದೇಶ 10:30, ನಾನು ಪಿತನು ಒಂದೇ ಆಗಿದ್ದೇವೆ. ನಾನು ಪಿತನು ಒಂದೇ ಆಗಿದ್ದೇವೆ, ಸತ್ವವು ಒಂದೇ. ಆದ ಕಾರಣ ನಾವು ಪ್ರಾರ್ಥಿಸುವಾಗ ಮೊದಲು ತಿಳ್ಕೊಳ್ಬೇಕಾಗಿದೆ ನಾವು ಯಾರಲ್ಲಿ ಪ್ರಾರ್ಥಿಸಿಕ ಹೋಗ್ತಾ ಇದ್ದೇವೆ ಅಂತೇಳಿ. ಆ ಪ್ರಾರ್ಥಿಸುವವನ ಶಕ್ತಿ ಏನಾಗಿದೆ? ನಾವು ದೇವರನ್ನು ತುಂಬಾ ಪ್ರೀತಿಸ್ತೇವಲ್ವಾ? ಪ್ರೀತಿಸ್ತೇವಾ? ಹೌದು, ನಾವು ಹೇಳುವುದು ಮಾತ್ರ ದೇವರನ್ನು ಪ್ರೀತಿಸ್ತಾ ಇದ್ದೇವೆ ಅಂತೇಳಿ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಯೆರೆಮೀಯನಿಗೆ ಬರೆದ ಪತ್ರ ಯೆರೆಮೀಯನ ಗ್ರಂಥದಲ್ಲಿ ಹೇಳ್ತಾ ಇದೆ, ಜೆರೆಮಾಯ 31:3 ಹೇಳ್ತಾ ಇದ್ದಾರೆ, ನಾನು ಪ್ರೀತಿಸಿದು ಕಣ್ಣು ಕಟ್ಟಿ ನಿಂತಲ್ಲ, ಲೋಕ ಪ್ರೀತಿಸಿದಂತೆ ನಾನು ಪ್ರೀತಿಸಿಲ್ಲ. ನನ್ನ ಪ್ರೀತಿ ಯಾವಾಗಲೂ ನೀವು ನನ್ನನ್ನು ಪ್ರೀತಿಸಲಿ ಅಥವಾ ಪ್ರೀತಿಸದೇ ಇರಲಿ, ಆದರೆ ನನ್ನ ಪ್ರೀತಿ ಶಾಶ್ವತವಾದದು, ನನ್ನ ಪ್ರೀತಿ ನಿರ್ಮಲವಾದದು, ನನ್ನ ಪ್ರೀತಿ ಅತಿ ಮಧುರವಾದದು. ಈ ಪ್ರೀತಿಯಲ್ಲಿ ನೆಲೆಸಲು ನಿಮಗೆ ಸಾಧ್ಯವಿದೆಯಾ? ಯೆರೆಮೀಯ 31:3, ಸರ್ವೇಶ್ವರನಾದ ನಾನು ದೂರದಿಂದ ಅದಕ್ಕೆ ದರ್ಶನ ಕೊಟ್ಟು, ದೂರದಿಂದ ನೀನು ಪ್ರಾರ್ಥಿಸುವ ವೇಳೆಯಲ್ಲಿ ನಿನಗೆ ದರ್ಶನ ಕೊಟ್ಟು, ನಾನು ನಿನ್ನನ್ನು ಪ್ರೀತಿಸುವುದು ಶಾಶ್ವತ ಪ್ರೀತಿಯಿಂದ. ಪ್ರೇಸ್ ದಿ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಯಾವೊಬ್ಬ ವ್ಯಕ್ತಿಯು ದೇವರ ಬಳಿಗೆ ಬಂದು ಪ್ರಾರ್ಥಿಸುವಾಗ, ನನ್ನ ಮೇಲೆ ದೇವರಿಗೆ ಪ್ರೀತಿ ಇಲ್ಲ, ನಾನು ಕೇಳಿದನ್ನು ದೇವರು ನನಗೆ ಕೊಡ್ತಿಲ್ಲ, ನಾನು ಕೇಳಿದಾಗೆ ನಡೀತಾ ಇಲ್ಲ, ನನ್ನ ದೇವರು ಇನ್ನು ಮುಂದೆ ಇದು ಬೇಡ, ಇನ್ನೊಂದು ದೇವರನ್ನು ತಂದಿಡುವುದು, ಇಂತೆಲ್ಲ ಗೊಂದಲಗಳ ನಡುವೆ ಪ್ರಾರ್ಥಿಸಿದಾಗ ಎಡವಟ್ಟುಗಳು ಸಂಭವಿಸುತ್ತೆ. ಆದ ಕಾರಣ ದೇವರು ಹೇಳ್ತಾ ಇದ್ದಾರೆ, ನಾನು ಪ್ರೀತಿಸುವುದು ನಿನ್ನನ್ನು ಶಾಶ್ವತವಾದದಿಂದ. ಮುಂದುವರಿಸಿ. ಈ ಕಾರಣದಿಂದಲೇ ನಿನ್ನನ್ನು ಆಕರ್ಷಿಸಿಕೊಂಡಿದ್ದೇನೆ. ಅಚಲ ಪ್ರೇಮದಿಂದ ನಾನು ನಿನ್ನನ್ನು ಆಕರ್ಷಿಸಿಕೊಂಡಿದ್ದೇನೆ. ಒಬ್ಬ ಕ್ರಿಸ್ತನ ಬಳಿಗೆ ಬರುವುದಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಒಂದನೇದಾಗಿ ಅವನ ಪ್ರಯತ್ನ ಬೇಕು, ಎರಡನೇದಾಗಿ ದೇವರ ವರ ಬೇಕು. ದೇವರ ಯಾವುದೇ ದೇವರ ಬಳಿಗೆ ಹೋಗಿ ಪ್ರಾರ್ಥಿಸಬಹುದು ಪ್ರಿಯರೇ, ಯಾವುದೇ ಕಲ್ಲು ಮರಗಳ ಮಧ್ಯದಲ್ಲಿ ಬೀಳ್ಬೋದು, ಅಥವಾ ಯಾವುದೇ ಒಂದು ಗುಡಿಗೋಪುರ ಚರ್ಚ್ಗಳಲ್ಲಿ ಹೋಗಿ ಪ್ರಾರ್ಥಿಸಬಹುದು, ಯಾವುದೇ ಮಾಡಬಹುದು. ನಾನು ಯೇಸುವನ್ನು ಪ್ರಾರ್ಥಿಸ್ತೇನೆ, ಯೇಸು ಹತ್ತ ಪ್ರೀತಿಸ್ತೇನೆ ಆಗಿಗೆ ಅಂತ ಹೇಳಿಕೊಂಡು ಸಮಯ ಸಾಧಕರಾಗಿ ಪ್ರಾರ್ಥನೆ ಮಾಡಬಹುದು. ಯಥಾರ್ಥದಿಂದ ಪ್ರಾರ್ಥಿಸಲಿಕ್ಕೆ ಯೇಸುವಿನ ಬಳಿಗೆ ಬರುವುದಂತ ಹೇಳಿದ್ರೆ ಬೆಂಕಿಗೆ ಕೈ ಇಟ್ಟಾಗೆ, ಯಾಕಂದರೆ ದೇವರು ಜ್ವಲಿಸುವ ಅಗ್ನಿ. ಸುಮ್ಮನೆ ಹೇಳಬೇಡಿ, ನಾನು ಯೇಸುವಲ್ಲಿ ಇದ್ದೇನೆ, ಯೇಸುವಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ, ಯೇಸು ನನ್ನ ದೇವರು, ಯೇಸು ನನ್ನೊಂದಿಗಿದ್ದಾರೆ ಅಂತೇಳಿ. ಅದು ಜ್ವಲಿಸುವ ಅಗ್ನಿ, ಅದಕ್ಕೆ ಕೈ ಹಾಕುವ ಮೊದಲು ನಾವು ನೋಡಬೇಕಾಗಿದೆ ಅದು ಯಾವ ರೀತಿ ಪ್ರವರ್ತಿಸುತ್ತದೆ ನಮ್ಮ ಜೀವಿತದಲ್ಲಿ.
ಇವತ್ತು ನಾವು ಯೇಸುವನ್ನು ಪ್ರಾರ್ಥಿಸುವುದು ಪ್ರೀತಿಸುವುದು ಇದೆಲ್ಲ ನಮ್ಮ ಸ್ವಾರ್ಥಕ್ಕಾಗಿದೆ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಆ ಅದ್ವೈತ ಶಕ್ತಿಯಾದಂಥ ಆ ಕ್ರಿಸ್ತರಲ್ಲಿ ಅವರ ಪ್ರೀತಿಯನ್ನು ಕಂಡುಕೊಂಡಾಗ ಮಾತ್ರ ಯೇಸುನಲ್ಲಿ ಪ್ರಾರ್ಥಿಸಲಿಕ್ಕೆ ಸಾಧ್ಯ. ಅಥವಾ ನೀವು ಹುಟ್ಟೇ ಕ್ರೈಸ್ತರಾಗಿರಿ, ಹುಟ್ಟೇ ನಿಮ್ಮ ಜೀವಿತ ಕ್ರೈಸ್ತ ಮೂಲದಿಂದ ಬಂದಿರಲಿ, ಯಾವುದಕ್ಕೂ ಪ್ರಯೋಜನ ಇಲ್ಲ. ಇದು ಯಾಕೆ ಹೇಳ್ತೇನೆ ಅಂದರೆ, ಯೇಸು ಹೇಳಿದ್ದಾರೆ ರೋಮನರಿಗೆ ಬರೆದ ಪತ್ರ 10:9-11 ವಚನದಲ್ಲಿ, ಯಾರು ನನ್ನ ನಾಮಸ್ಮರಣೆ ಮಾಡಿಕೊಂಡು ನನ್ನ ಜೀವಿತದಲ್ಲಿ ಕಾಲ ಕಳೆಯುತ್ತಾರೋ, ಯಾರು ನನ್ನ ನಾಮಸ್ಮರಣೆ ಮಾಡಿಕೊಂಡು ನನ್ನನ್ನು ಸಂಬೋಧಿಸಿ ಕರೆಯುತ್ತಾರೋ, ಅವರಿಗೆ ನನ್ನ ನಾಮದ ಮುಖಾಂತರ ನಾನು ಜೀವೋದ್ಧಾರ ಕೊಡುತ್ತೇನೆ ಅಂತೇಳಿ. ಯಾಕೆ ಹೇಳ್ತೇನೆ ಅಂದರೆ, ಮಾರ್ಚ್ 6 ನನ್ನ ಜೀವಿತದಲ್ಲಿ ಆದಂತ ಹೋದ ವಾರ ಅಲ್ಲ, ಅದಕ್ಕಿಂತ ಮುಂಚಿನ ವಾರದಲ್ಲಿ ನಡೆದಂತ ಒಂದು ಘಟನೆ. ನಮ್ಮ ತಂದೆ ತುಂಬಾ ಯೇಸುವಿನ ಭಕ್ತಿ, ಯೇಸುವಲ್ಲಿ ಪ್ರಾರ್ಥಿಸುತ್ತಿದ್ರು, ಯೇಸುವಿನೊಂದಿಗೆ ಜೀವನ ಮಾಡುವಂತ ಒಂದು ವ್ಯಕ್ತಿಯಾಗಿದ್ರು. ಬರಬರ್ತಾ ತುಂಬಾ ಕಾಯಿಲೆಗಳಿಗೆ ಒಳಗಾಗಿ ಆ ಕಾಯಿಲೆಯಿಂದ ಮೇಲೆದ್ದೇಳಿಕೆ ಬರೆದಂತಹ ಸಂದರ್ಭದಲ್ಲಿ ಮರಣಾವಸ್ಥೆಗೆ ಮುಟ್ಟಿದಂತಹ ನಿಮಿಷ ಸಾಯುವಾಗ ನಾವೆಲ್ಲರೂ ಹೇಳುದೇನು, ನನ್ನ ಮಗ ಫಾರಿನ್ ಅಲ್ಲಿದ್ದಾನೆ, ಅವನನ್ನು ನೋಡಬೇಕು, ನನ್ನ ತಾಯಿಯನ್ನು ನೋಡಬೇಕು, ನನ್ನ ತಂದೆಯನ್ನು ನೋಡಬೇಕು, ನನ್ನ ಅಕ್ಕನನ್ನು ನೋಡಬೇಕು, ಇನ್ಯಾರು ಕುಟುಂಬಸ್ಥರನ್ನು ನೋಡಬೇಕು, ಇದೆಲ್ಲವನ್ನು ನೋಡಿಕೊಂಡು ಆಸೆ ಇಟ್ಕೊಂಡು ನಾವು ಸಾಯುವುದಲ್ವಾ. ನಮ್ಮ ತಂದೆಯಲ್ಲಿ ಪ್ರಾಣ ಹೋಗುವಂತಹ ಸಂದರ್ಭದಲ್ಲಿ ನಾನು ಇಷ್ಟೇ ಕೇಳಿದೆ, ನಾನು ಅವರನ್ನು ಕರೆಯುವುದು ಅಣ್ಣ ಅಂತೇಳಿ. ಅಣ್ಣ, ನಿಮಗೆ ಯಾರನ್ನು ನೋಡ್ಲಿಕ್ಕೆ ಆಸೆ ಇದೆ ಅಂತೇಳಿ. ಅವರು ಇಷ್ಟೇ ಹೇಳಿದ್ರು, ಮಗ ಯಾರೂ ಬರಲಿಲ್ವಾ ಅಂತೇಳಿ. ನಾನು ಹೇಳಿದೆ, ಯಾರು ಬರಬೇಕಾಗಿತ್ತು, ಯಾರಾದರೂ ಕರಿಬೇಕಾ, ಕುಟುಂಬದವರನ್ನು ಯಾರನ್ನು ಕರಿಬೇಕಾ, ಯಾರನ್ನು ನೋಡ್ಬೇಕಾ ಅಂತೇಳಿ. ಅಲ್ಲ ಅಲ್ಲ ಅಂತ ಕೈ ಸನ್ನೆ ಮಾಡಿದ್ರು. ಮತ್ತೆ ಆ ದಿನ ರಜೆ ಹಾಕಿದ್ದೆ, ಮತ್ತೆ ತಿರ್ಗ ಶುರು ಮಾಡಿದ್ರು. ಮಧ್ಯಾಹ್ನದ ಹೊತ್ತಲ್ಲಿ ಯಾರೂ ಬರಲಿಲ್ವಾ ಅಂತೇಳಿ ನಾನು ತಿಳ್ಕೊಂಡೆ. ಯಾರೋ ಕುಟುಂಬದವರನ್ನು ಕರಿಬೇಕಂತೇಳಿ ಪ್ರತಿಯೊಬ್ಬರ ಹೆಸರನ್ನೇ ಹೇಳಿ ಕೇಳಿದೆ, ಇಲ್ಲ. ಕೊನೆಗೆ ಮಧ್ಯಾಹ್ನದ 12 ಸಮಯದಲ್ಲಿ ನನ್ನ ಕೈ ಹಿಡ್ದೇ ಇದ್ರು, ಬಂದ್ರು ಮಗ, ನನ್ನವರು ಬಂದ್ರು ಅಂತೇಳಿ. ನಾನು ತಕ್ಷಣ ಕೇಳಿದೆ, ಯಾರು ಅಂತೇಳಿ. ಗೋಡೆ ಬದಿಯಲ್ಲಿ ಮಲಗಿದ್ದಂತ ತಂದೆ ಒಂದ್ಸರ್ತಿ ಗೋಡೆಯನ್ನು ನೋಡಿ ಹೇಳಿದ್ರು, ಯೇಸು ಬಂದ್ರು ಮಗ, ನಾನಿನ್ನು ಹೋಗ್ತೇನೆ ಅಂತೇಳಿ. ನನ್ನ ಜೀವಿತದಲ್ಲಿ ಒಂದು ಸಾಯುವಂತ ವ್ಯಕ್ತಿಯಲ್ಲಿ ಮೊದಲು ಕಂಡಂತ ಒಂದು ದೃಶ್ಯ ಇದು. ಎಲ್ಲರನ್ನು ನೋಡಿದ್ದೇನೆ ಸಾಯುವ ಹೊತ್ತಲ್ಲಿ, ಆದರೆ ಇಂಥ ಒಂದು ದೃಶ್ಯ ನೋಡಲಿಲ್ಲ. ನನ್ನ ತಂದೆ ಅಂತೇಳಿ ಅಲ್ಲ, ಯಾವುದೇ ಒಂದು ವ್ಯಕ್ತಿ ಯೇಸುವಿನ ಮಾತು ಯೇಸುವಿನ ಜೀವಿತದಲ್ಲಿದ್ದಾಗ ಅವರು ಯಾರನ್ನು ಕೇಳುವುದಿಲ್ಲ ಯೇಸುವನ್ನು ಬಿಟ್ಟರೆ. ಇದು ನೆನಪಿಡಬೇಕಾದದು. ಯೇಸುವಿನೊಂದಿಗೆ ಸಂಬಂಧ ಇಟ್ಕೊಂಡಾಗ ಯೇಸುವನ್ನು ಅಲ್ಲದೆ ಬೇರೆ ಯಾರನ್ನು ನೆನಪಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ಬೂಟಾಟಿಕೆಗೆ ಯೇಸುವನ್ನು ನಾವು ತಿಳ್ಕೊಂಡ್ರೆ ಏನೂ ಸಾಧ್ಯ ಇಲ್ಲ. ಆ ಹೊತ್ತಲ್ಲಿ ಹೇಳಿದ್ರು, ಯೇಸು ಬಂದ್ರು ಅಂತೇಳಿ, ನಾನು ಹೋಗ್ತೇನೆ ಅಂತೇಳಿ. ನಾನು ಹೇಳಿದೆ, ನೀವೆಲ್ಲಿ ಹೋಗುದು, ನಾವು ಬರ್ತೇವೆ ಅಂತ ಹೇಳಿದಾಗ, ಇಲ್ಲ ನಾನು ಒಬ್ಬನೇ ಹೋಗಬೇಕಾಗಿದೆ ಅಂತೇಳಿ. ಅದೇ ಬುಧವಾರ ಮಾರ್ಚ್ 6 ಬೆಳಗಿನ ಜಾವ 6 ಕೊನೆಯ ಒಂದು ಉಸಿರನ್ನು ತೆಗೆದುಕೊಂಡು ಈ ಲೋಕದ ಯಾತ್ರೆ ನಿಲ್ಲಿಸಿದರು. ತಿಳ್ಕೊಂಡೆ ಯೇಸುವಿನ ಬಳಿಯಲ್ಲಿ ಅವರಿದ್ದಾರೆ. ಯಾಕಂದ್ರೆ ನನ್ನ ಕುಟುಂಬ ಬರಲಿಲ್ಲ, ನನ್ನವರು ಯಾರು ಬರಲಿಲ್ಲ ಅಂತ ಹೇಳಿದಾಗ ನಾನು ಈ ಲೋಕದ ಕುಟುಂಬವನ್ನು ಯೋಚನೆ ಮಾಡಿದೆ. ಆದರೆ ಅಲ್ಲ, ಸ್ವರ್ಗದ ಕುಟುಂಬದೊಂದಿಗೆ ಜೀವನ ಮಾಡಬೇಕಾದಂಥ ಒಂದು ಸಂದರ್ಭ ನನಗೆ ಬಂತು ಅನ್ನುವ ಭಾವನೆ ಮೊದಲೇ ತಿಳ್ಕೊಂಡ್ರು. ಆದ ಕಾರಣ ಅವರೊಂದಿಗೆ ಜೀವನ ಮಾಡಲಿಕ್ಕೆ ತಯಾರಾದರು. ವಿಶ್ವಾಸದೊಂದಿಗೆ ಜೀವನ ಮಾಡಿದಾಗ ಯೇಸು ಎಂದಿಗೂ ಕೈ ಬಿಡುವುದಿಲ್ಲ, ಮರಣಾವಸ್ಥೆಯಲ್ಲೂ ಅವರು ನಮ್ಮೊಟ್ಟಿಗೆ ಇರ್ತಾರೆ ಅನ್ನೋದಕ್ಕೆ ಇದೇ ಸತ್ಯ, ಅದೇ ನಿಜವಾದ ಪ್ರೀತಿ. ನೀವು ಮಕ್ಕಳನ್ನು ಬೆಳೆಸ್ತೀರಾ, ಸಾಕ್ತೀರಾ, ಪೋಷಿಸ್ತೀರಾ, ಎಲ್ಲ ರೀತಿ ಅವರಿಗೆ ಬೇಕಾದ ಸುಖ ಸೌಕರ್ಯ ಕೊಡ್ತೀರಾ, ವಿದ್ಯಾಭ್ಯಾಸ ಕೊಡ್ತೀರಾ, ಎಲ್ಲ ರೀತಿಯಲ್ಲೂ ನೀವು ಅವರಿಗೆ ವಿದ್ಯಾಭ್ಯಾಸ ಕೊಟ್ಟುಕೊಂಡು ಉನ್ನತ ವ್ಯಕ್ತಿಗಳನ್ನಾಗಿ ಮಾಡ್ತೀರಾ. ಪ್ರಾಣ ಹೋಗುವ ಸಂದರ್ಭದಲ್ಲಿ ಅವರು ನಿಮ್ಮ ಜೊತೆ ಇರುವುದಿಲ್ಲ. ಅವರಿಗಾಗಿ ಫೋನ್ ಮಾಡಿ ಕರೆದರೂ ಅವರು ಸಿಗುವುದಿಲ್ಲ. ಅವರು ಬರುವಾಗ ನಮ್ಮ ಡೆಡ್ ಬಾಡಿ ಐಸಲ್ಲಿರತ್ತೆ, ಫ್ರೀಜರ್ ಅಲ್ಲಿ ಇಟ್ಟು ಬಿಟ್ಟಿರ್ತಾರೆ. ಅವರು ಬರಲಿ, ಸತ್ತ ಮೇಲೆ ಇಡ್ತಾ ಇದ್ದೇವೆ. ಯೇಸು ಆಗಲ್ಲ ಪ್ರಿಯರೇ. ಎಷ್ಟೇ ದೂರ ಇರಲಿ, ಎಷ್ಟೇ ಕೆಲಸ ಮಾಡ್ತಾ ಇರಲಿ, ಎಷ್ಟೇ ಬ್ಯುಸಿ ಇರಲಿ, ಸಾಯುವ ಒಂದು ಗಳಿಗೆಯಲ್ಲಿ ಜೇಸು ಅಂತೇಳಿ ಕರೆದ್ರೆ ಓಡಿ ಬರ್ತಾರೆ, ನಿನ್ನ ಮುಂದೆ ನಿಲ್ತಾರೆ. ಇದು ಸತ್ಯ, ಅಚಲ ಪ್ರೇಮ. ಪ್ರೇಸ್ ದಿ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಆದ ಕಾರಣ ದೇವರ ವಾಕ್ಯ ಹೇಳ್ತಾ ಇದೆ, ನಾನು ನಿನ್ನನ್ನು ಸ್ವೀಕರಿಸಿದು, ನಾನು ನಿನ್ನನ್ನು ಈ ಲೋಕದಲ್ಲಿ ಸೃಷ್ಟಿ ಮಾಡಿದ್ದು ನನ್ನ ಸೇವೆಗೆ. ಈ ಲೋಕದಲ್ಲಿ ಯಾರನ್ನು ನೀನು ಹಿಂಬಾಲಿಸ್ಲಿಕ್ಕೆ ಹೋಗ್ಬೇಡ.
ಈ ನಿನ್ನ ಜೀವಿತವು ನನ್ನ ಸೇವೆಗಾಗಿ ಮೀಸಲಾಗಿಡು. ಗಲಾತ್ಯರಿಗೆ ಬರೆದ ಪತ್ರ 1:15 ಗಲಾತ್ಯರಿಗೆ ಬರೆದ ಪತ್ರ 1:15 ಆದರೆ ನಾನಿನ್ನೂ ತಾಯಿಯ ಗರ್ಭದಲ್ಲಿ ಇದ್ದಾಗಲೇ ದೇವರು ನನ್ನನ್ನು ತಮ್ಮ ಅನುಗ್ರಹದಿಂದ ಆರಿಸಿಕೊಂಡು ತಮ್ಮ ಸೇವೆಗೆ ಕರೆದರು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಯೇಸುವನ್ನು ಹಿಂಬಾಲಿಸುವಂತ ಕ್ರೈಸ್ತ ಅನ್ಸ್ಕೊಂಡವ, ಯೇಸುವಿನೊಂದಿಗೆ ಜೀವನ ಮಾಡುವಂತ ಪ್ರತಿಯೊಂದು ಕ್ರೈಸ್ತನೆನ್ಸ್ಕೊಂಡವ, ಯೇಸುವಿನ ತತ್ವಗಳನ್ನು ಪಾಲಿಸಿ ಅದನ್ನ ನಿಯಮದಿಂದ ಪರರಿಗೂ ತಿಳಿಸಿಕೊಡುತ್ತಾ ತನ್ನ ಜೀವಿತವನ್ನು ಅದೇ ದಾರಿಯಲ್ಲಿ ನಡೆಯುವಂತ ಅವನಿಗೆ ಈ ವಾಕ್ಯ ಅನ್ವಯಿಸುತ್ತದೆ. ಪೌಲ ಹೇಳಿದಂತ ಮಾತಿದು ಗಲಾತ್ಯದವರಿಗೆ, ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಅವರ ವರಪ್ರಸಾದದಿಂದ ನಾನು ಇವರ ಸೇವೆಗೆ ಮೀಸಲಾದೆ. ಇವತ್ತು ಎಷ್ಟೋ ಮಂದಿ ಬರ್ತಾ ಇದ್ದಾರೆ, ನಾನು ದೇವರ ಸೇವೆ ಮಾಡಬೇಕು, ನಾನು ದೇವರೊಂದಿಗೆ ಜೀವಿಸಬೇಕು, ದೇವರ ಸೇವೆಯಲ್ಲಿ ಇರಬೇಕು ಅಂತ ಹೇಳಿಬಿಟ್ಟು ತನ್ನ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವವರೆಗೆ ಅವರು ಅವರೊಂದಿಗೆ ಇರ್ತಾರೆ. ಅನಂತರ ಅವರು ತೊಳೆದು ಹೊರಗೆ ಹೋಗ್ತಾರೆ. ಕಷ್ಟ, ಸಂಕಟ, ಚಿಂತೆ, ಭಾರ, ದುಃಖ, ವೇದನೆ, ನೋವು, ಅವಮಾನ ಇದೆಲ್ಲವುಗಳು ಬಂದಾಗ ಕೂಡ ಯೇಸುವಿನೊಂದಿಗೆ ಜೀವನ ಮಾಡುವವನಿಗೆ ನಿಜವಾದ ತಾಯಿಯ ಗರ್ಭದಲ್ಲಿ ಅವನನ್ನು ಯೇಸು ಕರೆದಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತು ನಿನ್ನನ್ನು ಯೇಸು ಈ ಸೇವೆಗೆ ಕರೆದಿದ್ದಾರೆ ಅಂತ ಹೇಳಿದ್ರೆ, ಯೇಸುನ ವಾಕ್ಯವನ್ನು ಕೇಳಲಿಕ್ಕೆ ನಿನ್ನ ಕರೆದಿದ್ದಾರೆ ಅಂದ್ರೆ ನಿನ್ನ ತಾಯಿಯ ಗರ್ಭದಲ್ಲಿ ಅವರು ರೂಪಿಸಿದ್ದಾರೆ ಮಾತ್ರವಲ್ಲ, ಇದನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇವತ್ತಿನ ದಿನದಲ್ಲಿ ಸುಮ್ಮನೆ ಆಗಿ ಬಂದು ಕೂತ್ಕೊಂಡಿಲ್ಲ, ಏನೋ ಒಂದು ಆಸೆ ಇಟ್ಕೊಂಡಿದ್ದಾರೆ ನಿನ್ನ ಮೇಲೆ. ನಂಗೂ ಗೊತ್ತಿಲ್ಲ ಇತ್ತು ನನ್ನ ಮೇಲೆ ಏನು ಆಸೆ ಇಟ್ಕೊಂಡಿದ್ದಾರೆ ಅಂತೇಳಿ. ಇದೆಲ್ಲ ತಿಳ್ಕೊಂಡಾಗ ಗೊತ್ತಾಯ್ತು ನಿಜವಾಗಿ ಯೇಸುವನ್ನು ಅರ್ಥಕೊಳ್ಳುವುದಂದ್ರೆ ಏನು. ಯೆಶಾಯ 43:5-6 ಹೇಳ್ತಾ ಇದ್ದಾರೆ, ಬೆಂಕಿಯ ಮಧ್ಯೆ ನೀನು ನಡೆಯುವಾಗ, ನೀರಿನ ಮಧ್ಯೆ ನಡೆಯುವಾಗ ನಾನಿದ್ದೇನೆ ನಿನ್ನೊಂದಿಗೆ. ಯೇಸುವನ್ನು ಆರಾಧಿಸುವುದು, ಯೇಸುವನ್ನು ವಿಶ್ವಾಸಿಸುವುದು, ಯೇಸುವಿನೊಂದಿಗೆ ಜೀವಿಸುವುದಂದ್ರೆ ಅವಮಾನಗಳ ಬೆಂಕಿಯಲ್ಲಿ ಬೇಯುವುದು ಅಂತೇಳಿ ಅರ್ಥ. ಸುಖದ ಸುಪ್ಪತ್ತಿಗೆಯಲ್ಲಿ ಅಲ್ಲ, ಚಿನ್ನ ಆಡಂಬರಗಳನ್ನು ಹಾಕಿಕೊಂಡು ಜೀವನ ಮಾಡುವುದಲ್ಲ, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಸ್ಥಾಪಿಸಿ ಅಲ್ಲಿ ಜೀವನ ಮಾಡುವುದಲ್ಲ. ನಾನು ಯೇಸುವಿನ ಹಿಂಬಾಲಕ ಅಂತ ಹೇಳಿಕೊಂಡು ಒಂದು ಕ್ರಾಸ್ ಹಾಕಿಕೊಂಡು ಜೀವನ ಮಾಡಿದ ಕೂಡಲೇ ಅಲ್ಲ. ತಾಯಿಯ ಗರ್ಭದಲ್ಲಿರುವಾಗಲೇ ಯೇಸು ನನ್ನ ಕರೆದಿದ್ದಾರೆ, ಅದು ಕರೆಯುವ ಸಂದರ್ಭ ಯಾಕೆ ಅನ್ನೋದನ್ನು ನಾವು ಗುರುತಿಸಿಕೊಂಡಾಗಲೇ ಗೊತ್ತಾಗುವುದು ಯೇಸು ನನ್ನನ್ನು ಯಾಕೆ ಕರೆದಿದ್ದಾರೆ ಅಂತೇಳಿ. ಯೇಸುವನ್ನು ನಂಬಿಕೊಂಡವನಿಗೆ 1 ಕೋಟಿ ರೂಪಾಯಿ ಎದ್ದಿತು. ಅವರು ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಮಾಡಿದ, ಯೇಸು ನನ್ನನ್ನು ಇಷ್ಟು ದೊಡ್ಡ ಭವನದಲ್ಲಿ ನಿಲ್ಲಿಸಿದ್ದಾರೆ, ಇಷ್ಟು ದೊಡ್ಡ ಸುಪ್ಪತ್ತಿಗೆಯಲ್ಲಿದ್ದಾರೆ, ಇದೆಲ್ಲ ಯೇಸುವಿನ ಕೃಪೆ ಅಂತ ಹೇಳಿಕೊಂಡ ಕೂಡಲೇ ಅವನು ಯೇಸುವಿನೊಟ್ಟಿಗೆ ಜೀವನ ಮಾಡುವುದಿಲ್ಲ. ಅದು ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಬೇಕಾಗಿದೆ. ಯೇಸುವನ್ನು ಹಿಂಬಾಲಿಸುವವನ ಹಿಂದೆ ನಾವು ಯಾಕೆ ಹೋಗ್ತಾ ಇದ್ದೇವೆ, ಅದರ ಉದ್ದೇಶ ಏನು, ಅದನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗಿದೆ. ಆದ ಕಾರಣ ಯೇಸು ಹೇಳ್ತಾ ಇದ್ದಾರೆ, ನಿನ್ನನ್ನು ನನ್ನ ಸೇವೆಗೆ ಕರೆದಿದ್ದೇನೆ ತಾಯಿಯ ಗರ್ಭದಲ್ಲಿರುವಾಗಲೇ, ನಿನ್ನನ್ನು ನಾನು ನನ್ನ ವಾಕ್ಯವನ್ನು ಆಲಿಸಲಿಕ್ಕಾಗಿಯೇ ನಿನ್ನ ತಾಯಿಯ ಗರ್ಭದಲ್ಲಿಯೇ ನಾನು ನಿನ್ನನ್ನು ನೇಮಿಸಿದ್ದೇನೆ. ಆದ ಕಾರಣ ದೇವರ ವಾಕ್ಯ ಮುಂದರಿಸಿಕೊಂಡು ಹೇಳ್ತಾ ಇದ್ದಾರೆ, ಎಫೆಸಿಯರಿಗೆ ಬರೆದ ಪತ್ರ 1:4 ಎಫೆಸಿಯರಿಗೆ ಬರೆದ ಪತ್ರ 1:4 ಹೇಳ್ತಾ ಇದ್ದಾರೆ, ಸೃಷ್ಟಿಯ ಆರಂಭದಿಂದಲೂ ನಾನು ನಿನ್ನನ್ನು ನೇಮಿಸಿದ್ದೇನೆ. ಸೃಷ್ಟಿಯ ಆರಂಭದಿಂದಲೂ, ಸೃಷ್ಟಿಯಾಗುವ ಮೊದಲೇ ನಿನ್ನನ್ನು ನಾನು ನನ್ನ ತಂದೆಯೊಡನೆ ನಾನು ನಿನ್ನನ್ನು ನೇಮಿಸಿಕೊಂಡಿದ್ದೇನೆ. ಕ್ರಿಸ್ತಯೇಸುವಿನಲ್ಲಿ ನಿನ್ನನ್ನು ಐಕ್ಯವನ್ನಾಗಿದ್ದೇನೆ. ಇಲ್ಲಿ ಕೊಚ್ಚಿಕೊಳ್ಳಿಕ್ಕೆ ಏನಿಲ್ಲ. ನಾನು ಕ್ರೈಸ್ತ, ನನಗೆಲ್ಲ ಗೊತ್ತಿದೆ, ನಾನೆಲ್ಲ ಮಾಡಬೇಕಾಗಿದೆ. ಕ್ರಿಸ್ತನ ಪ್ರೀತಿಯನ್ನು ಅರ್ಥಕೊಳ್ಬೇಕಾದ್ರೆ, ಅದೇ ಉದ್ದ ಅಗಲ ಆಳ ಎತ್ತರ ಇದೆಲ್ಲ ಅರ್ಥಕೊಳ್ಬೇಕಾದ್ರೆ ಕ್ರಿಸ್ತನನ್ನು ಅನುಭವಿಸಬೇಕು. ಸುಮ್ಮನೆ 40 ದಿವಸ ಲೆಂಟ್ ಟೈಮ್ ಅಂತ ಹೇಳಿಕೊಂಡು ಉಪವಾಸ ಬಿಟ್ಟ ಕೂಡಲೇ ಕ್ರಿಸ್ತನನ್ನು ಅರ್ಥಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಮೀನು ಮಾಂಸ ಬಿಟ್ಟ ಕೂಡಲೇ ಕ್ರಿಸ್ತನನ್ನು ಅರ್ಥಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಚರ್ಚಿಗೆ ಹೋಗಿ ಪರಂಪ್ರಸಾದ ತೆಗೆದುಕೊಂಡು ಬಂದ ಕೂಡಲೇ ಸಾಧ್ಯ ಇಲ್ಲ. ಇವತ್ತಷ್ಟೇ ಫಾದರಿಗೆ ಒಂದು ಫೋನ್ ಬಂತು, ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟಿಗೆ ಕೂತ್ಕೊಂಡಾಗ ಫೋನ್ನಲ್ಲಿ ಹೇಳ್ತಾ ಇದ್ದಾರೆ, ಫಾದರ್ ಹೀಗೀಗೆ ಆಗಿದೆ, ನಾನು 12 ಗಂಟೆಗಳ ಕಾಲ ಮಧ್ಯರಾತ್ರಿವರೆಗೆ ಒಲಿತಾ ಇದ್ದೇನೆ, ನಂದು ಈ ಕಷ್ಟ ಇದೆ, ನೀವು ಪ್ರಾರ್ಥಿಸಿ ಅಂತೇಳಿ ಫಾದರ್ ಹೇಳಿದರು. ದಿನದ 24 ಗಂಟೆಯಲ್ಲಿ 1 ಗಂಟೆ ದೇವರಿಗೆ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ ಆದರೆ ನೀನೆಲ್ಲಿ, ನಾನು ಚರ್ಚಿಗೆಲ್ಲ ಹೋಗ್ತಾ ಇದ್ದೇನೆ, ಅಲ್ಲೇ ಬೇಡಲ್ಲ. ನಿಜಲ್ವಾ ಅದು, ನಿಜಲ್ವಾ? 1 ಗಂಟೆ ಹೋಗಿ ಅಲ್ಲಿ ಕೂತ್ಕೊಳ್ಳೋದು, ಪರಂಪ್ರಸಾದ ಇದು ಸಂಡೇ ಬಲಿಪೂಜೆಗೆ ಹೋಗ್ತಾ ಇದ್ದೇನೆ, ಅದೇ ದೊಡ್ಡದು ಆರಾಧನೆ ಅಂತ ತಿಳ್ಕೊಂಡಿದ್ರೆ ಅಲ್ಲೇ ಬೇಡು, ಉಳಿದ ಪ್ರಾರ್ಥನೆ ಹಾಕಬೇಕು. ಬೇಕಾ? ಪ್ರಾರ್ಥಿಸಲಿಕ್ಕೆ ನಮ್ಮನ್ನು ಮೀಡಿಯೇಟರ್ ಅಂದ್ರೆ ಮಧ್ಯವರ್ತಿಗಳಾಗಿ ನೇಮಿಸ್ತಾ ಇದ್ದಾರೆ ಇವತ್ತು ಜನಗಳು ನಮ್ಮನ್ನು. ನಮಗೆ ಪ್ರಾರ್ಥಿಸಲಿಕ್ಕೆ ಸಮಯ ಇಲ್ಲ,
ಯಾರೋ ಪ್ರಾರ್ಥಿಸ್ತಾರೆ ಅವರ ಮುಖಾಂತರ ಪ್ರಾರ್ಥಿಸಿಬಿಡೋಣ ಎಲ್ಲ ಸರಿಯಾಗತ್ತೆ ನಾಳೆ ಒಂದು ಸ್ಟೇಜ್ ಅಲ್ಲಿ ಬಂದು ಸಾಕ್ಷಿ ಕೊಡ್ದು ನಾನು ಈಗೀಗೆ ಫಾದರ್ ಹತ್ರ ಬೇಡಲಿ ಕೇಳಿದೆ ಫಾದರ್ ಬೇಡಿದ್ರು ನನಗೆ ಸಿಕ್ಕಿತು ನಾನು ಅಲ್ಲೆಲ್ಲೂಯ್ಯ ಪ್ರೇಸ್ ದಿ ಲಾರ್ಡ್ ಧಿಕ್ಕಾರ ಇರಬೇಕು ಆ ಜೀವನಕ್ಕೆ ಧಿಕ್ಕಾರ ಯೇಸು ಹೇಳ್ತಾ ಇದ್ದಾರೆ ಎಫೆಸ್ಯರಿಗೆ ಬರೆದ ಪತ್ರ 1:4 ಜಗತ್ತು ಸೃಷ್ಟಿಯಾಗುವ ಮೊದಲೇ ನಿನ್ನನ್ನು ಜಗತ್ತು ಸೃಷ್ಟಿಯಾಗುವ ಮೊದಲೇ ದೇವರು ಕ್ರಿಸ್ತ ಯೇಸುವಿನಲ್ಲಿ ನಮ್ಮನ್ನು ತಮ್ಮವರನ್ನಾಗಿ ಆರಿಸಿಕೊಂಡರು ಪ್ರೇಸ್ ದಿ ಲಾರ್ಡ್ ಹಾಲೆಲೂಯ್ಯ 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 ಆದ ಕಾರಣ ದೇವರು ಹೇಳ್ತಾ ಇದ್ದಾರೆ ನಿನ್ನನ್ನು ಕ್ರಿಸ್ತ ಯೇಸುವಿನಲ್ಲಿ ನಾನು ಮೊದಲೇ ಆರಿಸಿಕೊಂಡಿದ್ದೇನೆ ಆದ ಕಾರಣ ನಿನ್ನ ಕುಂಟುನೇವನ ಹೇಳಿಕೊಂಡು ಈ ನಿಯಮದಿಂದ ಹಿಂದೆ ಸರಿಯಲು ನೋಡಬೇಡ ಇನ್ನು ಕೆಲವರಿದ್ದಾರೆ ಯೇಸುವಿನ ಅದ್ಭುತ ಮಾತ್ರ ಬೇಕು ಬೇರೇನ್ ಬೇಡ ಹಾಗೆ ಈಗ ಹೇಳಿದಾಗೆ ನನಗೆ ಶಾಂತಿ ಇಲ್ಲ ಸಮಾಧಾನ ಇಲ್ಲ ಮನೆಯಲ್ಲಿ ಎಲ್ಲ ರೀತಿಯ ತಾಪತ್ರಗಳು ಎಲ್ಲ ರೀತಿಯ ನೋವುಗಳು ಚಿಂತೆ ಬಾರ ದುಃಖ ಎಲ್ಲ ವೇದನಿದೆ ಏನೋ ಯಾರ ಹತ್ರನ ಹೇಳಿ ಪ್ರಾರ್ಥಿಸಬೇಕಾಗಿಗೆ ಅಂತ ಹೇಳ್ಬಿಟ್ಟು ತಾನೇ ಹೇಗಿದ್ರು ನಡೆಯುತ್ತೆ ಕ್ರಿಸ್ತ ಯೇಸುವಿನನ್ನು ಅರಿತುಕೊಂಡಾಗ ನೀನು ಶುದ್ಧನಾಗಲಿಕ್ಕೆ ಸಾಧ್ಯ ಆಗತ್ತೆ ಶುದ್ಧನಾದಾಗ ನಿನ್ನ ದೇವರ ಅದ್ಭುತಗಳನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲದ್ರೆ ನಿನ್ನ ಜೀವಮಾನದಲ್ಲಿ ನೀನು ದೇವರ ಅದ್ಭುತವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ನಾನು ಹೇಳ್ತಾ ಇಲ್ಲ ದೇವರ ವಾಕ್ಯ ಹೇಳ್ತಾ ಇದ್ದಾರೆ ಜೋಶುವ 3:5 ಜೋಶುವನ ಗ್ರಂಥದಲ್ಲಿ 3:5 ಹೇಳ್ತಾ ಇದ್ದಾರೆ ನೀನು ನಿನ್ನನ್ನು ಶುದ್ಧಪಡಿಸಿಕೊಂಡರೆ ಮಾತ್ರ ನಿನ್ನ ಜೀವಿತದಲ್ಲಿ ನೀನು ಅದ್ಭುತವನ್ನು ನೋಡಲಿಕ್ಕೆ ಸಾಧ್ಯ ಕ್ರಿಸ್ತ ಯೇಸುವನ್ನು ನೀನು ಅರ್ಥಕೊಂಡಾಗ ಅವರೊಂದಿಗೆ ಜೀವಿಸಲಿಕ್ಕೆ ತಯಾರಾದಾಗ ನಿನ್ನಲ್ಲಿರುವಂತಹ ದುಶ್ಚಟಗಳು ದುಷ್ಕಲ್ಮಶಗಳು ನಿನ್ನಿಂದ ಬೇರ್ಪಡತ್ತೆ ಆಗ ನೀನು ಶುದ್ಧನಾಗ್ತೀಯ ಆಗ ನೀನು ದೇವರ ಅದ್ಭುತಗಳನ್ನು ನೋಡಲಿಕ್ಕೆ ಸಾಧ್ಯ ಕೆಲವರು ಇವತ್ತು ರಿಟ್ರೀಟಿಗೆ ಬರುವುದು ದೇವರ ಅದ್ಭುತವನ್ನು ನೋಡಲಿಕ್ಕೆ ಮಾತ್ರ ದೇವರ ಅದ್ಭುತವನ್ನು ಅನುಭವಿಸಲಿಕ್ಕೆ ಮಾತ್ರ ದೇವರ ಅದ್ಭುತದೊಂದಿಗೆ ಜೀವನ ಮಾಡಲಿಕ್ಕೆ ಮಾತ್ರ ದೇವರು ಮಾತ್ರ ಬೇಡ ದೇವರ ಶುದ್ಧತ್ವದಲ್ಲಿ ಜೀವನ ಮಾಡಲಿಕ್ಕೆ ಬೇಡ ಬದಲಾಗಿ ಅದ್ಭುತ ಮಾತ್ರ ಅದ್ಭುತ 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 ಮಿರಾಕಲ್ ಆಗಬೇಕು 24 ಗಂಟೆ ನನ್ನ ಜೀವಿತದಲ್ಲಿ ಮಿರಾಕಲ್ ಆಗಬೇಕು ಪ್ರಾರ್ಥಿಸಲಿಲ್ಲಾದರೂ ಪರವಾಗಿಲ್ಲ ಅದ ಕಾರಣವೇ ದೇವರ ವಾಕ್ಯ ಹೇಳ್ತಾ ಇದೆ ಯೋಶುವ 3:5 ಇದಲ್ಲದೆ ಯೇಶುವನು ಜನರಿಗೆ ಸರ್ವೇಶ್ವರ ನಾಳೆ ನಿಮ್ಮ ಮಧ್ಯೆ ಯಾಕೆ ನಾಳೆ ಅಂತ ಹೇಳಿದ್ರು ಇವತ್ ಯಾಕೆ ಹೇಳಲಿಲ್ಲ ದೇವರ ಅದ್ಭುತಗಳಿಗೆ ನಾಳೆ ಇವತ್ತಂತ ಏನಾದ್ರೂ ಇದೆಯಾ ಸಮಯ ಇದೆಯಾ ಮತ್ತೆ ಯಾಕೆ ಹೇಳಿದ್ರು ಇಲ್ಲಿ ನಾಳೆ ಅಂತೇಳಿ ಕಾರಣ ಇದೆ ಮುಂದುವರಿಸಿಕೊಂಡು ಓದಿ ಕೇಳ್ತೀರಿ ಆಗ ಗೊತ್ತಾಗತ್ತೆ ಯಾಕೆ ಅಂತೇಳಿ ಮುಂದುವರಿಸಿ ನುಡಿದರು ದುಡಿದು ಭಾರ ಹೊತ್ತು ಬಳಲಿ ಬೆಂಡಾಗಿರುವ ಸರ್ವ ಜನರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಹೌದು ಪ್ರಿಯ ಜನರೇ ಯೇಸು ಬಳಿಗೆ ಬನ್ನಿ ಕೂಡಿ ಪ್ರಾರ್ಥಿಸೋಣ ಪ್ರತಿ ಶುಕ್ರವಾರ ಬೆಳಿಗ್ಗೆ 10:00 to 1:00 ಕಾರ್ನಾಡ್ ಬಳಿ ಇರುವ ನಮ್ಮ ಟ್ರಿನಿಟಿ ಮನೆಯಲ್ಲಿ ಮಧ್ಯಸ್ಥಿಕೆ ಪ್ರಾರ್ಥನೆ ನಡೆಯುತ್ತದೆ ನೀವು ಕೂಡ ನಮ್ಮೊಡನೆ ಸೇರಿ ಪ್ರಾರ್ಥಿಸಲು ಬನ್ನಿರಿ ನಿಮ್ಮ ಎಲ್ಲ ಕೋರಿಕೆಗಳನ್ನು ಯೇಸುವಿನ ಸಾನ್ನಿಧ್ಯದಲ್ಲಿ ಸಮರ್ಪಿಸುತ್ತಾ ನಾವು ವಿಶ್ವಾಸದಿಂದ ಪ್ರಾರ್ಥಿಸುತ್ತೇವೆ ಮರೆಯಬೇಡಿ ಪ್ರತಿ ಶುಕ್ರವಾರ ಬೆಳಿಗ್ಗೆ 10:00
ಮಧ್ಯಾಹ್ನ ಒಂದು ಗಂಟೆಯವರೆಗೆ. ಸ್ಥಳ ಟ್ರಿನಿಟಿ ಮನೆ, ಕಾರ್ನಾಡ್, ಮುಲ್ಕಿ. ಎನ್ನ